Hello students, welcome back. In this class 23, we shall discuss about factors affecting product mix strategy. Utpanna mishana tantra da mele parinama biruva amshagalu yavavu annodu bagge charche madona. Kadeya class nalli naavu what is product mix, utpanna mishana andrenu mattu bere bere tantragalu atta strategies balike madodanna naavu charche madidvi. So let us see what are the factors affecting product mix strategy. That is, product mix means a marketer can come out with new product to the market. He can come out with new addition. That is, there may be a new, totally new product or some modification in the product, or he may delete or eliminate some of the product from the market. That is called as product mix. That is the total range of product offered by the marketer to the customer. So that is called as product mix. ಉತ್ಪನ್ನದ ಶ್ರೇಣಿ ಒಟ್ಟಾರೆ ಆಗಿರುವಂತಹ ಶ್ರೇಣಿಯನ್ನ ನಾವು ಇಲ್ಲಿ ಉತ್ಪನ್ನ ಮಿಶ್ರಣ ಅಂತ ಹೇಳ್ತೀವಿ. ಸೊ ಅದರ ಉದ್ದ ಅಗಲ ನಾವು ಚರ್ಚೆ ಮಾಡಿದ್ದೀವಿ. ಲೆಂತ್ ಅಂಡ್ ವಿಡ್ತ್ ಆಫ್ ದ ಪ್ರೊಡಕ್ಟ್ ಲೈನ್, ಡಿಫ್ರೆಂಟ್ ಪ್ರೊಡಕ್ಟ್ ಲೈನ್ಸ್ ಅಂಡ್ ಆಲ್ಸೋ ವೆರೈಟೀಸ್ ಆಫ್ ಪ್ರೊಡಕ್ಟ್ಸ್ ಇನ್ ಡಿಫ್ರೆಂಟ್ ಪ್ರೊಡಕ್ಟ್ ಲೈನ್ಸ್, ಆಲ್ ದೀಸ್ ಕಾನ್ಸ್ಟಿಟ್ಯೂಟ್ ಪ್ರೊಡಕ್ಟ್ ಮಿಕ್ಸ್. ಸೊ ವೈಲ್ ಆಡಿಂಗ್ ಆರ್ ಮಾಡಿಫೈಯಿಂಗ್ ಆರ್ ವೈಲ್ ಡಿಲೀಟಿಂಗ್ ದ ಪ್ರೊಡಕ್ಟ್ ಫ್ರಮ್ ದ ರೇಂಜ್ ಆಫ್ ದ ಪ್ರೊಡಕ್ಟ್, ವಾಟ್ ಆರ್ ದ ಫ್ಯಾಕ್ಟರ್ಸ್ ದಟ್ ಅಫೆಕ್ಟ್ them are to be discussed discussed in this video. Let us see what are the factors that affect product mix strategy. So first one is market demand. The change in the demand of the product affects the decision of product mix. The change in the demand of the product affects the decision of product mix. If the demand of the new product is increasing in the market, it can compete with its competitors. It can start production of the new product. Likewise, if the demand of the product is declining fast, it can decide to drop its production. So if the demand for your existing product in the market is increasing, so when compared with the competitor's product, you have more demand, then you can come out with more new product to the market. If there is no demand for your product in the market, then you have to stop the production of new product. So here market demand affects or influence the addition or deletion of new product in the market. Marukatte bedike, utpannada bedikeyallina badalavaneyu utpanna mishranada nirdharada mele parinama beeruttade. So marukatteyalli nimma utpannakke jaasti bedike iddu bedike hechu aagta iddaga ಆ ಒಂದು ಸ್ಪರ್ಧಾಳಿಗಳ ಉತ್ಪನ್ನಕ್ಕಿಂತ ನಿಮ್ಮ ಉತ್ಪನ್ನಕ್ಕೆ ಹೆಚ್ಚು ಬೇಡಿಕೆ ಇದ್ದಾಗ ನೀವು ಹೊಸ ಉತ್ಪನ್ನವನ್ನು ಉತ್ಪಾದನೆ ಮಾಡುವಲ್ಲಿ ಯಶಸ್ವಿ ಆಗಬಹುದು. ಇಲ್ಲವಾದಲ್ಲಿ ನಿಮ್ಮ ಒಂದು ಉತ್ಪನ್ನಕ್ಕೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಇಲ್ಲದಿದ್ದಲ್ಲಿ, ಬೇಡಿಕೆ ಕಡಿಮೆ ಇದ್ದಲ್ಲಿ, ಯಾವುದೇ ಒಂದು ಹೊಸ ಪ್ರಾಡಕ್ಟ್ ಅಥವಾ ಹೊಸ ಉತ್ಪನ್ನಕ್ಕೆ ನೀವು ಕೈ ಹಾಕದೆ ಇರೋದು ಒಳ್ಳೆಯದು ಅಂತ ಇಲ್ಲಿ ಹೇಳ್ತಾರೆ. ಸೊ ಇಲ್ಲಿ ಮಾರುಕಟ್ಟೆ ಬೇಡಿಕೆ ಮೇಲೆ ನಿಮ್ಮ ಒಂದು ನಿರ್ಧಾರ ಆಗಿರುತ್ತೆ. ಸೊ ಬೇಡಿಕೆ ಹೆಚ್ಚಿದ್ರೆ ಒಂದು ಹೊಸ ಉತ್ಪನ್ನ ತರಬಹುದು, ಬೇಡಿಕೆ ಕಡಿಮೆ ಇದ್ದಲ್ಲಿ ಯು ಹ್ಯಾವ್ ಟು ಸ್ಟಾಪ್ ಯುವರ್ ಪ್ರೊಡಕ್ಷನ್ ಇಮಿಡಿಯೇಟ್ಲಿ. ದ ನೆಕ್ಸ್ಟ್ ಪಾಯಿಂಟ್ ಈಸ್ ಕಾಂಪಿಟಿಟರ್ಸ್ ಆಕ್ಷನ್ ಅಂಡ್ ರಿಯಾಕ್ಷನ್. ಇಫ್ ಎ ಕಂಪನಿ ಥಿಂಕ್ಸ್ ದಟ್ ಇಟ್ ಕ್ಯಾನ್ ಮೀಟ್ ದ ಕಾಂಪಿಟಿಷನ್ ವೆಲ್ ಬೈ ಅಡಿಂಗ್ ಅ ನ್ಯೂ ಪ್ರೊಡಕ್ಟ್, ಇಟ್ ಕ್ಯಾನ್ ಡಿಸೈಡ್ ಟು ಪ್ರೊಡ್ಯೂಸ್ ದ ಪ್ರೊಡಕ್ಟ್. ದಟ್ ಈಸ್, ಇಟ್ ಈಸ್ ದ ಕಾಂಪಿಟಿಷನ್ ಈಸ್ ಒನ್ ಆಫ್ ದ ಪವರ್ಫುಲ್ ಫ್ಯಾಕ್ಟರ್ affecting product mix. The company formulates its product mix in such a way that competitors can strongly respond to it. The decision of adding or eliminating the product may be the reaction of competitors' action. If the company thinks that it can meet the competition well by adding a new product, it can decide to produce the product. So competition plays very important role here. Who are the competitors? The competitors are those people who produce the same kind of product or a substitute to your product. So people have two choices. So he may purchase your product or he may go for competitor's product. So if the marketer has a full confidence that his product will click in the market, his product will succeed in the market, then he can come out with new products or with new modification in the product. If there is cutthroat competition, so if there is any fear of competition that the competitor can win or competitor's product is more better than your product, then the marketer
cannot come out with a new product. He can stay back or he can delete his product from the market. So spardigala karmagalu mattu prakriyegalu. Hosa utpannavannu serisuva moolaka spardeyannu uttamavagi edurisabahudu endu companyu bhavisidare adu utpannavannu utpadisalu nirdesabahudu. ಇಲ್ಲಿ ಸ್ಪರ್ಧಿ ಅಂತ ಬಂದಾಗ ಯಾರು ಸ್ಪರ್ಧಾಳಿಗಳು ಅಂತ ಬಂದಾಗ ಸ್ಪರ್ಧಿಗಳು ನಿಮ್ ತರನೆ ಏನು ಮಾರುಕಟ್ಟೆಯವರು ಉತ್ಪಾದಕರು ಮಾಡಿರುವಂತ ಅದೇ ರೀತಿಯಾದ ಒಂದು ಉತ್ಪನ್ನವನ್ನು ಅವರು ಉತ್ಪಾದನೆ ಮಾಡ್ತಾ ಇರುವಂತದ್ದು. ಸೊ ಕಾಂಪಿಟಿಟರ್ಸ್ ಈ ಹಾರ್ಲಿಕ್ಸ್ ಅಂತ ಬಂದಾಗ ನಮ್ಮಲ್ಲಿ ಕಾಂಪ್ಲಾನ್ ಇದೆ, ಬೂಸ್ಟ್ ಇದೆ. ಸೊ ಎಲ್ಲ ಹೆಲ್ತ್ ಡ್ರಿಂಕ್ಸ್ ಒಟ್ಟಾಗಿ ಕಾಂಪಿಟಿಷನ್ಗೆ ಇಳಿದು ಬಿಡುವಂತ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ. ಸೊ ಈಗ ಮಾರುಕಟ್ಟೆಯಲ್ಲಿ ನಿಮ್ಮ ಒಂದು ಉತ್ಪನ್ನಕ್ಕೆ ಹೆಚ್ಚು ಬೇಡಿಕೆ ಎದ್ದು ನೀವು ಸ್ಪರ್ಧೆಯಲ್ಲಿ ಗೆಲ್ಲುವಂತ ಒಂದು ಚಾನ್ಸಸ್ ಇದ್ದಾಗಷ್ಟೇ ನೀವು ಹೊಸ ಉತ್ಪನ್ನದೊಂದಿಗೆ ಹೊಂಬೋದು. ಇಲ್ಲ ಅಂದ್ರೆ ಸ್ಪರ್ಧೆಯಲ್ಲಿ ನೀವು ಸೋಲುವಂತ ಒಂದು ಚಾನ್ಸಸ್ ಇದ್ದಾಗ ಸ್ಪರ್ಧಾಳಿಗಳು ಅಂದ್ರೆ ಸ್ಪರ್ಧೆಯ ಒಂದು ಉತ್ಪನ್ನ ಹೆಚ್ಚಿಗೆ ಬೇಡಿಕೆ ಇದೆ, ನಿಮ್ಮ ಬೇಡಿಕೆ ಕಡಿಮೆ ಇದೆ ಅಂದಾಗ ಅವಾಗ ನೀವು ನಿಮ್ಮ ಒಂದು ಉತ್ಪನ್ನವನ್ನು ಡಿಲೀಟ್ ಮಾಡಬಹುದು ಅಥವಾ ಹೊಸ ಉತ್ಪನ್ನದೊಂದಿಗೆ ಹೊರ ಬರದೇ ಇರೋ ರೀತಿಯಲ್ಲಿ ನೀವು ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಇಲ್ಲಿ ಸ್ಪರ್ಧೆಯ ಕೂಡ ಒಂದು ಫ್ಯಾಕ್ಟರ್ ಆಗಿರುತ್ತೆ ನಿಮ್ಮ ಒಂದು ಪ್ರೊಡಕ್ಟ್ ಮಿಕ್ಸ್ ಸ್ಟ್ರಾಟಜಿಗೆ ಆಡ್ ಮಾಡೋದಕ್ಕೆ. ನೆಕ್ಸ್ಟ್, ಚೇಂಜ್ ಇನ್ ಪರ್ಚೇಸಿಂಗ್ ಪವರ್ ಆರ್ ಬಿಹೇವಿಯರ್ ಆಫ್ ದ ಕಸ್ಟಮರ್. ಇಫ್ ದ ನಂಬರ್ ಆಫ್ ಕಸ್ಟಮರ್ಸ್ increases with the increase in their purchasing power, then the company may think of adding one more product. So as we have studied the consumer behavior, so it will be fluctuating. If the number of consumers increase with the increase in their purchasing power, purchasing power means what? Willingness and ability to buy the product. So when purchasing power increases, naturally people start buying the product. So if the purchasing power decreases, people stop buying the product. So you have to see there, if the purchasing power or the behavior of the customer is towards the purchasing of your product, then you can come out with new product. The marketer can add new products to his product line, or else he has to stop, or sometimes he has to delete some non-profitable product from the product line. ಕೊಳ್ಳುವ ಸಾಮರ್ಥ್ಯ ಅಥವಾ ಗ್ರಾಹಕರ ವರ್ತನೆಯಲ್ಲಿ ಬದಲಾವಣೆ. ಗ್ರಾಹಕರ ಖರೀದಿ ಸಾಮರ್ಥ್ಯದ ಹೆಚ್ಚಳದೊಂದಿಗೆ ಕಂಪನಿಯು ಇನ್ನೂ ಒಂದು ಉತ್ಪನ್ನವನ್ನು ಸೇರಿಸಲು ಯೋಚಿಸಬಹುದು. ಸೊ ಖರೀದಿಸುವ ಸಾಮರ್ಥ್ಯ ಮತ್ತು ಕೊಳ್ಳುವ ಇಚ್ಛೆ ಇದ್ದಾಗ, ಇದು ಗ್ರಾಹಕರಲ್ಲಿ ಹೆಚ್ಚಳವಾದಾಗ, ಅವಾಗ ನೀವು ಮಾರುಕಟ್ಟೆಯಾದವರು ಅಥವಾ ಉತ್ಪಾದಕರು ಏನ್ ಮಾಡ್ತಾರೆ, ಹೆಚ್ಚಿನ ಒಂದು ಉತ್ಪನ್ನವನ್ನು ಅವರ ಒಂದು ಉತ್ಪಾದನೆ ರೇಖೆಗೆ ಆಡ್ ಮಾಡ್ತಾ ಹೋಗ್ಬೋದು. ಈ ಕೊಳ್ಳುವ ಸಾಮರ್ಥ್ಯ ಅಥವಾ ಕೊಳ್ಳುವ ಇಚ್ಛೆ ಕಡಿಮೆ ಆದಾಗ ಗ್ರಾಹಕರಲ್ಲಿ, ನ್ಯಾಚುರಲಿ ಅಲ್ಲಿ ಡಿಮ್ಯಾಂಡ್ ಕಡಿಮೆ ಆಗುತ್ತೆ. ಅವಾಗ ಉತ್ಪಾದಕರು ತಮ್ಮ ಒಂದು ಉತ್ಪನ್ನವನ್ನು ಮಾರುಕಟ್ಟೆಯಿಂದ ಅದನ್ನ ತೆಗೆದುಹಾಕ್ಬೋದು ಅಥವಾ ಉತ್ಪನ್ನವನ್ನು ಸ್ಟಾಪ್ ಮಾಡಬಹುದು, ಅಂದ್ರೆ ಉತ್ಪಾದನೆಯನ್ನ ಸ್ಟಾಪ್ ಮಾಡ್ಬೋದು. ಯಾಕಂದ್ರೆ ಅದನ್ನ ಯಾರು ಕೊಳ್ಳುವುದಿಲ್ಲ, ಅವಾಗ ನಿಮ್ಗೆ ಲಾಸ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅವಾಗ ಅಂತ ಒಂದು ಪ್ರಾಡಕ್ಟ್ ನ ಉತ್ಪಾದನೆಯನ್ನ ನೀವು ಸ್ಥಗಿತಗೊಳ್ಬೇಕಾಗುತ್ತೆ. ಸೊ ಇದು ಒಂದು ಕೊಳ್ಳುವ ಸಾಮರ್ಥ್ಯನು ನಿಮ್ಮ ಒಂದು ಪ್ರಾಡಕ್ಟ್ ಮಿಕ್ಸ್ ಅಂದ್ರೆ ಆಡ್ ಮಾಡೋದಿರ್ಬೋದು, ಡಿಲೀಟ್ ಮಾಡೋದಿರ್ಬೋದು, ಒಂದು ಮಾಡಿಫಿಕೇಶನ್ ಮಾಡೋದಿರ್ಬೋದ್ರ ಮೇಲೆ ಆಧಾರ ಆಗಿರುತ್ತೆ. ನೆಕ್ಸ್ಟ್ ಪಾಯಿಂಟ್ ಇಸ್ ಚೇಂಜ್ ಇನ್ ಕಂಪನಿ ಡಿಸೈರ್. ದ ಆಬ್ಜೆಕ್ಟಿವ್ ಆಫ್ ಫರ್ಮ್ ದಟ್ ಈಸ್ ಇನ್ಕ್ರೀಸಿಂಗ್ ದ ಪ್ರಾಫಿಟಬಿಲಿಟಿ ಆಫ್ ದ concern may eliminate or it may start the process of producing the new product. So here again, the policy or the objective of the company play very important role in this product mix strategy. So every company wants to make higher profits. It all depends upon the objective of the company. When the company decides to make higher profit, then it has to come out with new products or some modification in the product. If few product doesn't make any profit in the market, then definitely they have to eliminate such product which bring loss to the
company, and he can increase those product which bring more profit to the company. ಕಂಪನಿಯ ಬಯಕೆಯಲ್ಲಿ ಬದಲಾವಣೆ, ಸಂಸ್ಥೆಯ ಉದ್ದೇಶವು ಅಂದರೆ ಕಾಳಜಿಯ ಲಾಭದಾಯಕತೆಯನ್ನು ಹೆಚ್ಚಿಸುವುದು ತೊಡೆದು ಹಾಕಬಹುದು ಅಥವಾ ಹೊಸ ಉತ್ಪನ್ನವನ್ನು ಉತ್ಪಾದಿಸುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಬಹುದು. ಸೊ ಕಂಪನಿಯ ಒಂದು ಉದ್ದೇಶ ಏನಿರುತ್ತೆ, ಲಾಭವನ್ನು ಹೆಚ್ಚಿಸಬೇಕಂತಿರುತ್ತೆ. ಸೊ ಲಾಭವನ್ನು ಹೆಚ್ಚಿಸಬೇಕಾದಾಗ ಒಂದು ಹೊಸ ಉತ್ಪನ್ನವನ್ನು ಉತ್ಪಾದನೆ ಮಾಡುವಲ್ಲಿ ತೊಡಗಿರಬಹುದು ಅಥವಾ ಒಂದು ಲಾಭ ತರದೇ ಇರುವಂತ ಉತ್ಪನ್ನವನ್ನ ಅಲ್ಲಿಂದ ತೆಗೆದು ಹಾಕುವಂತ ಪ್ರಕ್ರಿಯೆ ಆಗಿರ್ಬೋದು, ಇವೆರಡು ಪ್ರಕ್ರಿಯೆ ಇರುತ್ತೆ. ಒಂದು ಲಾಭ ತರುವಂತ ಉತ್ಪನ್ನವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡುವುದು, ಲಾಭ ತರದೇ ಇರುವಂತ ಉತ್ಪನ್ನವನ್ನು ಆ ಒಂದು ಮಾರುಕಟ್ಟೆಯಿಂದ ತೆಗೆದು ಹಾಕುವಂತ ಪ್ರಕ್ರಿಯೆ ಇರ್ಬೋದು. ಇವೆರಡೂ ಸಹ ಈ ಒಂದು ಕಂಪನಿಯ ಲಾಭದ ಮೇಲೆ ಆಧಾರ ಆಗಿರುತ್ತೆ. ಸೊ ಹೀಗಾಗಿ ಉತ್ಪಾದನೆ ಮಾಡುವುದಿರ್ಬೋದು, ಉತ್ಪನ್ನಗಳನ್ನು ಮಾರುಕಟ್ಟೆಯಿಂದ ತೆಗೆದು ಹಾಕೋದಿರ್ಬೋದು, ನಿಮ್ಮ ಕಂಪನಿಯ ಲಾಭದ ಒಂದು ರೇಂಜ್ ಇರ್ಬೋದು ಅಥವಾ ಯಾವ ಪರ್ಸೆಂಟೇಜ್ ಅನ್ನೋದ್ರ ಮೇಲೆ ಆಧಾರ ಆಗಿರುತ್ತೆ. ದ ನೆಕ್ಸ್ಟ್ ಪಾಯಿಂಟ್ ಈಸ್ ಅಡ್ವರ್ಟೈಸಿಂಗ್ ಅಂಡ್ ಡಿಸ್ಟ್ರಿಬ್ಯೂಷನ್ ಫ್ಯಾಕ್ಟರ್ಸ್. ಇಫ್ ದ ಅಡ್ವರ್ಟೈಸಿಂಗ್ ಅಂಡ್ ಡಿಸ್ಟ್ರಿಬ್ಯೂಷನ್ ಚಾನಲ್ ಆರ್ ದ ಸೇಮ್, ದ ಕಂಪನಿ ಮೇ ಆ್ಯಡ್ ಮೋರ್ ಒನ್ ಮೋರ್ ಐಟಮ್ ಟು ಇಟ್ಸ್ ಪ್ರೊಡಕ್ಟ್ ಲೈನ್ ವಿದೌಟ್ ಎನಿ ಎಕ್ಸ್ಪೆನ್ಸಸ್. So as you all know, the marketer or the company has to incur more amount of money on advertising and distribution factors. For every product, different product, it has to go for advertising and different channel of distribution. If the product requires the same advertising and the same channel of distribution without any expenses, without any additional cost, then it can think of adding one more product in the same channel, to the same channel. So the same wholesaler, same retailer, and the same channel of distribution. If the new product requires another new channel of distribution, or again if the company wants to invest more amount in advertising, then again it has to make lot of expenses. It finds very difficult to the marketer. So he thinks of adding new product when there is a chances of using the same channel for distribution the new product, then he can add one more product there. ಸೊ ಜಾಹೀರಾತು ಮತ್ತು ವಿತರಣಾ ಅಂಶಗಳು. ಜಾಹೀರಾತು ಮತ್ತು ವಿತರಣಾ ಚಾನಲ್ ಒಂದೇ ಆಗಿದ್ದರೆ ಕಂಪನಿಯು ಯಾವುದೇ ವೆಚ್ಚವಿಲ್ಲದ ತನ್ನ ಉತ್ಪನ್ನದ ಸಾಲಿನ ಇನ್ನೂ ಒಂದು ಐಟಮ್ ಅನ್ನು ಸೇರಿಸಬಹುದು. ಸೊ ಜಾಹೀರಾತು ಮತ್ತು ವಿತರಣಾ ಚಾನಲ್ ಬೇರೆ ಆಗದೇ ಇದ್ದಾಗ, ಸೊ ಬೇರೆ ಮಾಡಿದ್ರೆ ಹೆಚ್ಚಿನ ಖರ್ಚು ಬರುತ್ತೆ. ಸೊ ಜಾಹೀರಾತಿಗೆ ಜಾಸ್ತಿ ಖರ್ಚು ಮಾಡಬೇಕಾಗುತ್ತೆ, ವಿತರಣಾ ಚಾನಲ್ಗೆ ಜಾಸ್ತಿ ಖರ್ಚು ಮಾಡಬೇಕಾಗುತ್ತೆ. ಸೊ ಇದು ಒಂದೇ ಆದಿದ್ದಲ್ಲಿ ಸೊ ಮಾರ್ಕೆಟರ್ ಆದವನು ಅಥವಾ ಉತ್ಪಾದಕರು ಏನು ಮಾಡ್ಬೋದು, ಅದೇ ಚಾನಲ್ ಮುಖಾಂತರ ಇನ್ನೊಂದು ಹೊಸ ಉತ್ಪನ್ನದೊಂದಿಗೆ ಹೊರಬಂದು ಅದೇ ಒಂದು ಚಾನಲ್ನಲ್ಲಿ ಯಾವುದೇ ಖರ್ಚು ಇರಲಾರದ ರೀತಿಯಲ್ಲಿ ಅದನ್ನು ಮಾರುಕಟ್ಟೆಗೆ ತಲುಪಿಸುವಂಥ ವ್ಯವಸ್ಥೆನು ಇದ್ದಾಗ ಈ ಒಂದು ಹೊಸ ಉತ್ಪನ್ನ ಅವರು ಉತ್ಪಾದನೆ ಮಾಡಬಹುದು ಅಂತ ಇಲ್ಲಿ ಹೇಳ್ಬಹುದು. ನೆಕ್ಸ್ಟ್ ಒನ್ ಇಸ್ ಕಂಡೀಷನ್ ಆಫ್ ಇಕಾನಮಿ. ದ ಕಂಪನಿ ಶುಡ್ ಕೀಪ್ ಇನ್ ಮೈಂಡ್ ದ ಡೊಮೆಸ್ಟಿಕ್ ಇಕಾನಮಿ ವಿತ್ ರೆಫರೆನ್ಸ್ ಟು ದ ವರ್ಲ್ಡ್ ಇಕಾನಮಿ. ದಿಸ್ ಇಸ್ ಮೋರ್ ರಿಲೆವೆಂಟ್ ವೆನ್ ಅ ಕಂಪನಿ ಇಸ್ ಇನ್ವಾಲ್ವ್ಡ್ ಇನ್ ಇಂಟರ್ನ್ಯಾಷನಲ್ ಟ್ರೇಡ್. ಸೊ ವೆನ್ ಇಟ್ ಕಾಂಪೀಟ್ಸ್ ವಿತ್ ಡೊಮೆಸ್ಟಿಕ್ ಅಂಡ್ ಇಂಟರ್ನ್ಯಾಷನಲ್, ದ ಹೋಲ್ ಗ್ಲೋಬ್ ಇಸ್ ಕನ್ಸಿಡರ್ಡ್ ಆಸ್ ಎ ಸ್ಮಾಲ್ ವಿಲೇಜ್. ದೇರ್ ಇಸ್ ಕಾಂಪಿಟಿಷನ್ ಬಿಟ್ವೀನ್ ದ ಡೊಮೆಸ್ಟಿಕ್ ಅಂಡ್ ಇಂಟರ್ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ markets. So in order to compete with the international market, we have to come out with new products, with a new innovation, and with new modification in the market. So in order to beat or in order to compete the international market, the company has to work out with new innovation and come out with new product to the market. So this is one of the important point here. We have to consider the condition of the economy also. So if the economy is falling, in order to increase it or in order to improve the economy of the country, we have to compete with international market and come out with new product to the market so that we can increase the profit here.
ಆರ್ಥಿಕತೆಯ ಸ್ಥಿತಿ. ಕಂಪನಿಯು ವಿಶ್ವ ಆರ್ಥಿಕತೆಯನ್ನು ಉಲ್ಲೇಖಿಸಿ ವಿದೇಶಿಯ ಆರ್ಥಿಕತೆಯನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಕಂಪನಿಯು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ತೊಡಗಿಸಿಕೊಂಡಾಗ ಇದು ಹೆಚ್ಚು ಪ್ರಸ್ತುತವಾಗಿದೆ. ಸೊ ಆರ್ಥಿಕತೆಯ ಸ್ಥಿತಿಯನ್ನು ನಾವು ಕನ್ಸಿಡರ್ ಮಾಡಿದಾಗ, ಆರ್ಥಿಕತೆಯ ಸ್ಥಿತಿಯನ್ನು ನಾವು ಎತ್ತಿ ಹಿಡಿಬೇಕಾದಾಗ, ಹೆಚ್ಚು ಮಾಡಬೇಕಾದ ಆದರೆ, ನಾವು ಹೊಸ ಉತ್ಪನ್ನದೊಂದಿಗೆ ಹೊರಹೊಮ್ಮಬೇಕಾಗುತ್ತೆ. ಒಂದು ಅಂತಾರಾಷ್ಟ್ರೀಯ ಕಂಪನಿಗಳ ಜೊತೆ, ಅಂತಾರಾಷ್ಟ್ರೀಯ ಉತ್ಪನ್ನಗಳ ಜೊತೆ ನಾವು ಸ್ಪರ್ಧೆಯಲ್ಲಿ ಇಳಿದಾಗ, ನಾವು ಅದಕ್ಕಿಂತ ಹೆಚ್ಚಿನ ಒಂದು ಇನ್ನೋವೇಟಿವ್ ಆಗಿರುವಂಥ, ಕ್ರಿಯಾತ್ಮಕವಾಗಿರುವಂಥ, ಒಂದು ಹೊಸದಾಗಿರುವಂಥ ಒಂದು ಉತ್ಪನ್ನ ಜೊತೆಗೆ ನಾವು ಹೊರಹೊಮ್ಮಬೇಕಾಗುತ್ತೆ. ಸೊ ಹೀಗಾಗಿ ಉತ್ಪಾದಕರು ಹೊಸ ಒಂದು ಪ್ರೊಡಕ್ಟ್ ಅನ್ನ ಹೊರತರಬೇಕಾಗುತ್ತೆ, ಅಥವಾ ಇದ್ದ ಒಂದು ಉತ್ಪನ್ನವನ್ನೇ ಮಾಡಿಫೈ ಆಗಿ ಒಂದು ಹೊಸದಾಗಿರುವಂಥ ಉತ್ಪನ್ನವನ್ನು ಮಾರುಕಟ್ಟೆಗೆ ತಂದು ಆ ಒಂದು ಆರ್ಥಿಕತೆಯ ಸ್ಥಿತಿಯನ್ನು ಸುಧಾರಿಸುವಲ್ಲಿ ಅವರು ಯಶಸ್ವಿ ಆಗಬಹುದು ಅಂತ ಇಲ್ಲಿ ಹೇಳ್ಬೋದು. ನೆಕ್ಸ್ಟ್ ಈಸ್ 7 ಪಾಯಿಂಟ್, ಪ್ರೊಡಕ್ಷನ್ ಕೆಪ್ಯಾಸಿಟಿ. ಮಾರ್ಕೆಟಿಂಗ್ ಮಿಕ್ಸ್ ಡಿಸಿಷನ್ಸ್ ಟು ಎ ಗ್ರೇಟ್ ಎಕ್ಸ್ಟೆಂಟ್ ಡಿಪೆಂಡ್ ಆನ್ ಪ್ಲಾಂಟ್ ಆರ್ ಪ್ರೊಡಕ್ಷನ್ ಕೆಪ್ಯಾಸಿಟಿ ಆಫ್ ದ ಕಂಪನಿ. ಕಂಪನಿ ವಿಲ್ ಡಿಸೈನ್ ಇಟ್ಸ್ ಪ್ರೊಡಕ್ಟ್ ಮಿಕ್ಸ್ ಇನ್ ಎ ವೇ ದಟ್ ಆಪ್ಟಿಮಮ್ ಪ್ರೊಡಕ್ಷನ್ ಕೆಪ್ಯಾಸಿಟಿ ಕ್ಯಾನ್ ಬಿ ಯುಟಿಲೈಸ್ಡ್. ಸೊ ಉತ್ಪಾದನಾ ಸಾಮರ್ಥ್ಯ, ವಾಟ್ ಇಸ್ ದ ಇಫ್ ದ ಕೆಪ್ಯಾಸಿಟಿ ಇಸ್ ಮೋರ್, ಪ್ರೊಡಕ್ಷನ್ ಕೆಪ್ಯಾಸಿಟಿ ಇಸ್ ಮೋರ್ ಇನ್ ಯುವರ್ ಕಂಪನಿ, ದ ದೇರ್ ಇಸ್ ಅ ಬಿಗ್ ಪ್ಲಾಂಟ್ ಅಂಡ್ ಮಷಿನರಿ ಇನ್ ಯುವರ್ ಕಂಪನಿ, ಇನ್ಫ್ರಾಸ್ಟ್ರಕ್ಚರ್ ಇಸ್ ಗುಡ್, ದೆನ್ ಯು ಕ್ಯಾನ್ ಗೋ ಫಾರ್ ಮೋರ್ ಪ್ರೊಡಕ್ಷನ್. ದ ಕಂಪನಿ ವಿಲ್ ಡಿಸೈನ್ ಇಟ್ಸ್ ಪ್ರೊಡಕ್ಟ್ ಮಿಕ್ಸ್ ಇನ್ ಸಚ್ ಎ ವೇ ದಟ್ ಆಪ್ಟಿಮಮ್ ಆಲ್ ದ ಕೆಪ್ಯಾಸಿಟಿ ಕ್ಯಾನ್ ಬಿ ಮ್ಯಾಕ್ಸಿಮಮ್ ಆರ್ ಆಪ್ಟಿಮಮ್ಲಿ ಯೂಸ್ಡ್ ಬೈ ದ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್. ಸೊ ಮೋರ್ ದ ಪ್ರೊಡಕ್ಷನ್ ಕೆಪಾಸಿಟಿ, ಮೋರ್ ವಿಲ್ ಬಿ ದ ಪ್ರೊಡಕ್ಷನ್ ಆಫ್ ದ ಪ್ರೊಡಕ್ಟ್, ಆ್ಯಂಡ್ ದೇ ಕ್ಯಾನ್ ಕಮ್ ಔಟ್ ವಿತ್ ನ್ಯೂ ಪ್ರೊಡಕ್ಟ್ಸ್ ಬಿಕಾಸ್ ದ ಕೆಪಾಸಿಟಿ ಈಸ್ ಗುಡ್. ಇಫ್ ದ ಪ್ರೊಡಕ್ಷನ್ ಕೆಪಾಸಿಟಿ ಈಸ್ ವೆರಿ ಲೋ ಆರ್ ಲೆಸ್, ದೆನ್ ಡೆಫಿನೆಟ್ಲಿ ದೇ ಕೆನಾಟ್ ಕಮ್ ಔಟ್ ವಿತ್ ನ್ಯೂ ಪ್ರೊಡಕ್ಟ್ಸ್ ಆರ್ ಮೋರ್ ಪ್ರೊಡಕ್ಷನ್ ಡ್ಯೂರಿಂಗ್ ದಟ್ ಪರ್ಟಿಕ್ಯುಲರ್ ಪೀರಿಯಡ್. ಉತ್ಪಾದನಾ ಸಾಮರ್ಥ್ಯ, ಮಾರ್ಕೆಟಿಂಗ್ ಮಿಶ್ರಣದ ನಿರ್ಧಾರಗಳು ಹೆಚ್ಚಿನ ಮಟ್ಟಿಗೆ ಕಂಪನಿಯು ಸ್ಥಾವರ ಅಥವಾ ಉತ್ಪಾದನಾ ಸಾಮರ್ಥ್ಯವನ್ನು ಅವಲಂಬಿಸುತ್ತದೆ. ಕಂಪನಿಯು ತನ್ನ ಉತ್ಪನ್ನ ಮಿಶ್ರಣವನ್ನು ಅತ್ಯುತ್ತಮ ಉತ್ಪಾದನಾ ಸಾಮರ್ಥ್ಯವನ್ನು ಬಳಸಿಕೊಳ್ಳುವ ರೀತಿಯ ವಿನ್ಯಾಸಗೊಳಿಸುತ್ತದೆ. ಸೊ ಉತ್ಪಾದನಾ ಸಾಮರ್ಥ್ಯ ಹೆಚ್ಚು ಇದ್ದಲ್ಲಿ, ನಿಮ್ಮಲ್ಲಿ ಸ್ಥಾವರ ಮತ್ತು ಉತ್ಪಾದನಾ ಸಾಮರ್ಥ್ಯ ಅಥವಾ ಇನ್ಫ್ರಾಸ್ಟ್ರಕ್ಚರ್ ನಿಮ್ಮಲ್ಲಿ ಹೆಚ್ಚಿಗೆ ಇದ್ದಲ್ಲಿ, ನೀವು ಹೊಸ ಉತ್ಪನ್ನದ ಜೊತೆಗೆ ಹೊರಬರುವುದು. ಸೊ ಉತ್ಪನ್ನ ಮಿಶ್ರಣದ ಒಂದು ಅತ್ಯುತ್ತಮ ಉತ್ಪಾದನಾ ಸಾಮರ್ಥ್ಯವನ್ನು ಅವರು ಅದೇ ರೀತಿಯಾಗಿ ವಿನ್ಯಾಸಗೊಳಿಸ್ತಾರೆ. ಸೊ ಉತ್ಪನ್ನ ಸಾಮರ್ಥ್ಯ ಚೆನ್ನಾಗಿದ್ದಾಗ ನ್ಯಾಚುರಲ್ ಆಗಿ ನಾವು ಹೊಸ ಉತ್ಪನ್ನ ಜೊತೆ ಹೊರಹೊಮ್ಮತೀವಿ. ಉತ್ಪಾದಕರು ಹೊಸ ಹೊಸ ಉತ್ಪನ್ನವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದಿಸಬಹುದು. ಅದೇ ರೀತಿ ಉತ್ಪನ್ನ ಸಾಮರ್ಥ್ಯ ಕಡಿಮೆ ಇದ್ದಲ್ಲಿ, ನಿಮ್ಮಲ್ಲಿ ಸ್ಥಾವರ ಇರ್ಬೋದು, ನಿಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಅವೆಲ್ಲ ಕಡಿಮೆ ಇದ್ದಲ್ಲಿ ಅವಾಗ ನಾವು ಹೊಸ ಉತ್ಪನ್ನ ಅಥವಾ ಉತ್ಪನ್ನದ ಒಂದು ಮಟ್ಟ ಕಡಿಮೆ ಇರಬಹುದು ಅಲ್ಲಿ. ಯಾಕಂದ್ರೆ ಸಾಮರ್ಥ್ಯನೇ ಕಡಿಮೆ ಇದ್ದಾಗ ನಾವು ಉತ್ಪಾದನೆ ಮಟ್ಟ ಕೂಡ ಲೆವೆಲ್ ನಮ್ಮಲ್ಲಿ ಕಡಿಮೆ ಆಗಿರುತ್ತೆ ಅಂತ ಇಲ್ಲಿ ಹೇಳ್ಬೋದು. ಗೌರ್ಮೆಂಟ್ ರೂಲ್ಸ್ ಅಂಡ್ ರಿಸ್ಟ್ರಿಕ್ಷನ್, ಎವ್ರಿ ಕಂಪನಿ ವಿಲ್ ಪ್ರೊಡ್ಯೂಸ್ ಸಚ್ ಪ್ರಾಡಕ್ಟ್ಸ್ ವಿಚ್ ಆರ್ ನಾಟ್ ರಿಸ್ಟ್ರಿಕ್ಟೆಡ್ ಆರ್ ಬ್ಯಾಂಡ್ ಬೈ ದ ಗೌರ್ಮೆಂಟ್. ಈವನ್ ಸಮ್ಟೈಮ್ಸ್ ಕಂಪನಿ ಹ್ಯಾಸ್ ಟು ಸ್ಟಾಪ್ ಸರ್ಟನ್ ಪ್ರಾಡಕ್ಟ್ಸ್ ಆರ್ ವೆರೈಟೀಸ್ ವೆನ್ ಇಟ್ ಈಸ್ ಡಿಕ್ಲೇರ್ಡ್ ಆಸ್ ಇಲ್ಲೀಗಲ್. ಸೊ ಈವನ್ ದ ಗೌರ್ಮೆಂಟ್ ರೂಲ್ಸ್ ಅಂಡ್ ರಿಸ್ಟ್ರಿಕ್ಷನ್ಸ್ ಆಲ್ಸೋ ಪ್ಲೇ ಎ ವೆರಿ ಇಂಪಾರ್ಟೆಂಟ್ ರೋಲ್ ಇನ್ ದಿಸ್ ಪ್ರಾಡಕ್ಟ್ ಮಿಕ್ಸ್ ಸ್ಟ್ರಾಟಜಿ. ಸೊ ಮಾರ್ಕೆಟರ್ ಹ್ಯಾಸ್ ಟು ಸ್ಟಾಪ್ ಇಮಿಡಿಯೇಟ್ಲಿ ವೆನ್ ದೇರ್ ದ ಗೌರ್ಮೆಂಟ್ ಡಿಕ್ಲೇರ್ಸ್ ದಟ್ ದ ಪ್ರಾಡಕ್ಟ್ ಈಸ್ ಇಲ್ಲೀಗಲ್. ಸೊ ವೆನ್ ದೇರ್ ಇಸ್ ಸಮ್ ರಿಸ್ಟ್ರಿಕ್ಷನ್ ಇನ್ ದ ಮಾರ್ಕೆಟ್ ಬೈ ದ ಗೌರ್ಮೆಂಟ್, ದೆನ್ ಡೆಫಿನೆಟ್ಲಿ ದ ಮಾರ್ಕೆಟರ್ ಹ್ಯಾಸ್ ಟು ಸ್ಟಾಪ್. ವಿ ಆಲ್ ನೋ ಲಾಸ್ಟ್ 2 ಇಯರ್ಸ್ ಬ್ಯಾಕ್ ದ ಮ್ಯಾಗಿ ಪ್ರಾಡಕ್ಟ್ ವಾಸ್ ಬೀನ್ ಸ್ಟಾಪ್ಡ್ ಬೈ ದ ಗೌರ್ಮೆಂಟ್ ಬಿಕಾಸ್ ದೇರ್ ವಾಸ್ ಸಮ್ ಲೆಡ್ ಕಂಟೆಂಟ್ ಇನ್ ದ ಪ್ರಾಡಕ್ಟ್. ಸೊ ದೇ ಡಿಕ್ಲೇರ್ಡ್ ಟು ಸ್ಟಾಪ್ ಇಮಿಡಿಯೇಟ್ಲಿ ದ ಮ್ಯಾಗಿ ದ ಪ್ರಾಡಕ್ಟ್ ವಾಸ್ ಸ್ಟಾಪ್ಡ್ ಇಮಿಡಿಯೇಟ್ಲಿ. ಸೊ ಸಚ್ ಗೌರ್ಮೆಂಟ್ ರೂಲ್ಸ್ ಆಲ್ಸೋ ಪ್ಲೇ ವೆರಿ ಇಂಪಾರ್ಟೆಂಟ್ ರೋಲ್. ಸೊ ದ ಮಾರ್ಕೆಟರ್ ಹ್ಯಾಸ್ ಟು ಸಿ ದ ಗೌರ್ಮೆಂಟ್ ರೂಲ್ಸ್, ವಾಟ್ ಡಸ್ ಇಟ್ ಸೇ. ಸೊ ಅಕಾರ್ಡಿಂಗ್ಲಿ ಹಿ ಹ್ಯಾಸ್ ಟು ಪ್ರೊಡ್ಯೂಸ್ ದ ಗೂಡ್ಸ್ ಹಿಯರ್. ಸರ್ಕಾರದ ನಿಯಮಗಳು ಮತ್ತು ನಿರ್ಬಂಧ, ಪ್ರತಿಯೊಂದು ಕಂಪನಿಯು ಸರ್ಕಾರದಿಂದ ನಿರ್ಬಂಧಿಸದ ಅಥವಾ ನಿಷೇಧಿಸದ ಉತ್ಪನ್ನಗಳನ್ನು ಉತ್ಪಾದಿಸಬೇಕು. ಕೆಲವೊಮ್ಮೆ ಕಂಪನಿಯು ಕಾನೂನು ಜಾಹೀರವೆಂಬ ಘೋಷಿಸಿದಾಗ ಕೆಲವು ಉತ್ಪನ್ನಗಳನ್ನು ಅಥವಾ ಪ್ರಭೇದಗಳನ್ನು ನಿಲ್ಲಿಸಬೇಕಾಗುತ್ತೆ.
ನಿಲ್ಲಿಸಬೇಕಾಗುತ್ತದೆ. ಸೊ ಸರ್ಕಾರದ ನಿಯಮಗಳು ಇಲ್ಲಿ ನಮ್ಮ ಒಂದು ಪ್ರೊಡಕ್ಟ್ ಮಿಕ್ಸ್ ಸ್ಟ್ರಾಟಜಿ ಮೇಲೆ ಜಾಸ್ತಿ ಪರಿಣಾಮ ಬೀರುವಂತದ್ದು. ಕೆಲವೊಂದು ಪ್ರೊಡಕ್ಟ್ಸ್ ಕಾನೂನಿನಿಂದ ಒಂದು ನಿರ್ಬಂಧ ಆಗಿರುತ್ತೆ. ಅಂತ ಒಂದು ನಿರ್ಬಂಧನೆಗಳನ್ನು ಘೋಷಿಸಿದಾಗ ಅಂತ ಒಂದು ಉತ್ಪನ್ನವನ್ನು ಉತ್ಪಾದನೆ ಮಾಡುವಲ್ಲಿ ನಾವು ಸ್ಥಗಿತಗೊಳಿಸಬೇಕಾಗುತ್ತೆ. ಸೊ ರೂಲ್ಸ್ನ ನಾವು ಫಾಲೋ ಮಾಡಬೇಕಾಗುತ್ತೆ, ನಿಯಮಗಳನ್ನ ಫಾಲೋ ಮಾಡಬೇಕಾಗುತ್ತೆ. ನಾವು ಆಗಲೇ ಒಂದು ಹೇಳಿದೆ, ಮ್ಯಾಗಿ ಪ್ರಾಡಕ್ಟು ಅದರಲ್ಲಿ ಏನೋ ಒಂದು ಲೆಡ್ ಕಂಟೆಂಟ್ ಹೆಚ್ಚಿಗೆ ಇತ್ತು ಅನ್ನುವಲ್ಲಿ ಕಾನೂನು ಅದನ್ನು ಸ್ಥಗಿತಗೊಳ್ಳಬೇಕು ಅಂತ ಬಂದಾಗ ಮ್ಯಾಗಿ ಪ್ರೊಡಕ್ಷನ್ ಸ್ಟಾಪ್ ಆಗಿತ್ತು. ಆಮೇಲೆ ಪುನಃ ಅದರಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿ ಯಾವುದೇ ಒಂದು ಕಾನೂನು ಬದ್ಧವಲ್ಲದ ರೀತಿಯಲ್ಲಿ ಅದನ್ನ ನೋಡ್ಕೊಂಡಾಗ ಅದು ಮತ್ತೆ ಉತ್ಪಾದನೆ ಚಾಲ್ತಿಯಲ್ಲಿ ಬಂತು ಅದು. ಸೊ ಈ ರೀತಿ ಕೆಲವೊಂದು ಸರ್ಕಾರದ ನಿಯಮಗಳು ಮತ್ತು ನಿರ್ಬಂಧಗಳನ್ನು ಕೂಡ ಈ ಒಂದು ಮಾರ್ಕೆಟ್ ಮಿಕ್ಸ್ ಸ್ಟ್ರಾಟಜಿ ಮೇಲೆ ಪರಿಣಾಮ ಬೀಳುತ್ತೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಈಸ್ ಪ್ರಾಫಿಟಬಿಲಿಟಿ. ಎವ್ರಿ ಬಿಸ್ನೆಸ್ unit tries to maximize its profit. It makes certain changes in its product mix in a way to realize positive impact on profitability. Company prefers to introduce more product lines or product items in existing product lines to improve its profitability. So we have discussed this in the objective of the company. So the objective of the company is to increase the profitability. In order to increase the profit, naturally it has to come out with new, more products and adding new items or varieties to its product lines in order to increase the profit of the company. ಲಾಭದಾಯಕತೆ. ಪ್ರತಿ ವ್ಯಾಪಾರ ಘಟಕವು ತನ್ನ ಲಾಭವನ್ನು ಗರಿಷ್ಠಗೊಳಿಸಲು ಪ್ರಯತ್ನಿಸುತ್ತದೆ. ಲಾಭದಾಯಕತೆಯ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಸಾಧಿಸುವ ರೀತಿಯಲ್ಲಿ ಇದು ತನ್ನ ಉತ್ಪನ್ನ ಮಿಶ್ರಣದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡುತ್ತದೆ. ಕಂಪನಿಯು ತನ್ನ ಲಾಭದಾಯಕತೆಯನ್ನು ಸುಧಾರಿಸಲು ಅಸ್ತಿತ್ವದಲ್ಲಿರುವ ಉತ್ಪನ್ನದ ಸಾಲುಗಳಲ್ಲಿ ಹೆಚ್ಚಿನ ಉತ್ಪನ್ನ ಸಾಲುಗಳನ್ನು ಅಥವಾ ಉತ್ಪನ್ನದ ವಸ್ತುಗಳನ್ನು ಪರಿಚಯಿಸಲು ಆದ್ಯತೆ ನೀಡುತ್ತದೆ. ಸೊ ಈ ಒಂದು ಕಂಪನಿಯ ಉದ್ದೇಶನೂ ಆಗಿರುತ್ತೆ ಲಾಭ ಹೆಚ್ಚು ಮಾಡುವುದಂತೆ. ಲಾಭ ಹೆಚ್ಚು ಮಾಡಬೇಕಾದರೆ ಉತ್ಪಾದಕರು ಏನ್ ಮಾಡ್ಬೇಕಾಗುತ್ತೆ, ಹೊಸ ಹೊಸ ಉತ್ಪನ್ನ ಜೊತೆ ಹೊರಹೊಂದಬೇಕಾಗುತ್ತೆ. ಉತ್ಪನ್ನದ ಸಾಲುಗಳಲ್ಲಿ ಹೆಚ್ಚಿನ ಉತ್ಪನ್ನ ಸಾಲುಗಳನ್ನು ಅಥವಾ ವಸ್ತುಗಳನ್ನು ಅವರು ಪರಿಚಯ ಮಾಡಲೇಬೇಕಾಗುತ್ತೆ. ಈ ರೀತಿ ಮಾಡಿದಾಗಷ್ಟೇ ಕಂಪನಿಯ ಲಾಭ ನಾವು ಹೆಚ್ಚು ಮಾಡಬಹುದು ಅಂತ ಇಲ್ಲಿ ಹೇಳ್ಬೋದು. ಕಡೆಯದಾಗಿ ಗುಡ್ ವಿಲ್ ಆಫ್ ದ ಕಂಪನಿ. ಇಫ್ ದ ಕಂಪನಿ ಈಸ್ ಆಫ್ ರೆಪ್ಯೂಟ್, ಇಟ್ ಮೇ ಟೇಕ್ ದ ಡಿಸಿಷನ್ ಆಫ್ ಆಡಿಂಗ್ ಎ ನ್ಯೂ ಪ್ರಾಡಕ್ಟ್ ವಿಥೌಟ್ ಎನಿ ಪ್ರಾಬ್ಲಮ್ ಬಿಕಾಸ್ ಇಟ್ ನೋಸ್ ದಟ್ ದ ಕಸ್ಟಮರ್ ವಿಲ್ ಆಕ್ಸೆಪ್ಟ್ ಎನಿ ಪ್ರಾಡಕ್ಟ್ ಇಂಟ್ರೊಡ್ಯೂಸ್ಡ್ ಬೈ ದ ಕಂಪನಿ ಆರ್ ದ ಫರ್ಮ್. ಸೊ ಇಫ್ ದ ಕಂಪನೀಸ್ ರೆಪ್ಯುಟೇಷನ್ ಇಸ್ ಗುಡ್ ಇನ್ ದ ಪಬ್ಲಿಕ್ ಆರ್ ಇನ್ ದ ಸೊಸೈಟಿ, then whatever product it is produced by that company, the people will accept it. Then the company may come out with new such products as and when required. If the goodwill of the company is not or the reputation of the company is not good in the society, if they come out with new product, people will not purchase such product because the reputation is not good in the society. If the reputation of the and the goodwill of the company is good in the society, then definitely the marketer can come out with new product and also some modification in the product. ಕಂಪನಿಯ ಸದ್ಭಾವನೆ. ಕಂಪನಿಯು ಖ್ಯಾತಿಯಾಗಿದ್ದರೆ ಯಾವುದೇ ಸಮಸ್ಯೆ ಇಲ್ಲದೆ ಹೊಸ ಉತ್ಪನ್ನವನ್ನು ಸೇರಿಸುವ ನಿರ್ಧಾರವನ್ನು ಅದು ತೆಗೆದುಕೊಳ್ಳಬಹುದು. ಏಕೆಂದರೆ ಸಂಸ್ಥೆಯ ಪರಿಚಯಿಸುವ ಯಾವುದೇ ಉತ್ಪನ್ನವನ್ನು ಗ್ರಾಹಕರು ಸ್ವೀಕರಿಸುತ್ತಾರೆ ಎಂದು ತಿಳಿಸುತ್ತಾರೆ. ಸೊ ಯಾವುದೇ ಒಂದು ಕಂಪನಿಯ ಒಂದು ಖ್ಯಾತಿ ಇರ್ಬೋದು ಅಥವಾ ಅದರ ಒಂದು ರೆಪ್ಯುಟೇಷನ್ ಇರ್ಬೋದು, ಅದು ಫೇಮಸ್ ಇದ್ದಾಗ, ಅದು ಬಹಳ ಖ್ಯಾತಿ ಪಡೆದಾಗ ಅಲ್ಲಿ ಉತ್ಪಾದಕರು ಯಾವುದೇ ಸಮಸ್ಯೆ ಇರಲಾರದೆ ಹೊಸ ಉತ್ಪನ್ನವನ್ನು ಅವರು ಇಂಟ್ರಡ್ಯೂಸ್ ಮಾಡಬಹುದು. ಯಾಕಂದ್ರೆ ಗ್ರಾಹಕರಿಗೆ ಆಗಲೇ ಆ ಕಂಪನಿಯ ಬಗ್ಗೆ ಪರಿಚಯ ಇರುತ್ತೆ, ಯಾವುದೇ ಹಿಂಜರಿಕೆ ಇರಲಾರದೆ ಆ ಪ್ರಾಡಕ್ಟ್ ಅನ್ನು ಅವರು ಪರ್ಚೇಸ್ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಸೊ ದೀಸ್ ಆರ್ ದ ಪಾಯಿಂಟ್ಸ್ ಕವರ್ಡ್ ಅಂಡರ್ ದ ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ ಪ್ರಾಡಕ್ಟ್ ಮಿಕ್ಸ್ ಸ್ಟ್ರಾಟಜಿ. ಹೋಪ್ ಯು ಆಲ್ ಅಂಡರ್ಸ್ಟುಡ್ ದೀಸ್ ಪಾಯಿಂಟ್ಸ್. ಐ ವಿಲ್ ಬಿ ಬ್ಯಾಕ್ ವಿತ್ ಅನದರ್ ನ್ಯೂ ಟಾಪಿಕ್ ಇನ್ ಮೈ ನೆಕ್ಸ್ಟ್ ಕ್ಲಾಸ್. ಅಂಟಿಲ್ ದೆನ್ ಹ್ಯಾವ್ ಎ ನೈಸ್ ಟೈಮ್. ಥ್ಯಾಂಕ್ ಯು ವೆರಿ ಮಚ್.